ಕವ್ವ ಹೆಂಗನತ್ತೆ. ಆಮೇಲೆ ಇದು ಬ್ಲೂ ಬ್ಲೂ. ಅಲ್ಲಿ ಕತ್ತೆಯಲ್ಲಿದೆ ಡಾಂಕಿ, ಹೆಂಗನತ್ತದು. ಇದೇನು ಕ್ಯಾಟ್. ಹೆಡ್ ಎಲ್ಲಿದೆ, ತಲೆ. ಪಾಪುದೆಲ್ಲಿದೆ ತಲೆ. ಏ ಹಾಯ್, ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ದೀಪಾ ಕಿರಣ್ ಚಾನಲ್. ಸೊ ತುಂಬ ದಿನದಿಂದ ಟಾಯ್ಸ್ ಎಲ್ಲ ವಾಶ್ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಏನದು ಎಷ್ಟೊಂದು ಟಾಯ್ಸ್ ಎಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿದೆ. ಅವಳು ತಿಂದಾಗ ಅದು ಇದು ಮುಟ್ತಾ ಇರ್ತಾಳೆ, ಕೆಳಗೆಲ್ಲ ಎಸಿತಾ ಇರ್ತಾಳೆ, ಡಸ್ಟೆಲ್ಲ ಕಲೆಕ್ಟ್ ಆಗಿಬಿಟ್ಟಿರುತ್ತೆ. ಸೊ ನೋಡಿ ಹೆಂಗಾಗಿದೆ ಎಲ್ಲ ಅಂತ. ಸೊ ಅದಕ್ಕೆ ಎಲ್ಲದನ್ನೂ ವಾಷಿಂಗ್ ಮಿಷಿನಲ್ಲಿ ಹಾಕಿ ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇದು ಫಸ್ಟ್ ಟೈಮ್ ವಾಶ್ ಮಾಡ್ತಾ ಇರೋದು. ಫ್ರಂಟ್ ಲೋಡ್ ಇರೋದ್ರಿಂದ ಅದರಲ್ಲೊಂದು ಡೆಲಿಕೇಟ್ ಆಪ್ಷನ್ ಇದೆ. ಸೊ ಅದು ಕೊಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಏನೂ ಪ್ರಾಬ್ಲಮ್ ಆಗೋಲ್ಲ ಅಂತ ಅಂದ್ಕೊಂಡಿದ್ದೀನಿ ಟಾಯ್ಸ್ ಎಲ್ಲ. ಸೊ ಅವಳದು ಆಲ್ಮೋಸ್ಟ್ ಎಲ್ಲ ಟಾಯ್ಸ್ ಮತ್ತು ಬೆಡ್ ಪಿಲ್ಲೋ ಎಲ್ಲ ಹಾಕಿದ್ದೀನಿ. ಟೆಂಪ್ರೇಚರ್ 40 ಮತ್ತು 30 ಯಾವ್ದು ಬೇಕು ಆ ಥರ ಸೆಟ್ ಮಾಡ್ಕೋಬೋದು. ನಾನು ಟಾಯ್ಸ್ ಮೇಲೆ ನೋಡಿದ್ದೀನಿ ಯಾವುದು ಒಂದೊಂದು ಎಷ್ಟು ಟೆಂಪ್ರೇಚರ್ ಇರುತ್ತೆ ಅಂತ. ಎಲ್ಲದಕ್ಕೂ ಇಷ್ಟು ಲಿಮಿಟ್ ಅಂತ ಇರುತ್ತೆ. ಸೊ ಡೆಲಿಕೇಟ್ ಆಪ್ಷನ್ ಸೆಲೆಕ್ಟ್ ಮಾಡಿ ಟೆಂಪ್ರೇಚರ್ ನಾನು 40 ಇಟ್ಟಿದ್ದೀನಿ. ಸೊ ಎಲ್ಲ ವಾಶ್ ಆಗ್ತಾಯಿದೆ. ವಾಶ್ ಆದಮೇಲೆ ನೋಡಿ ಎಷ್ಟು ಹೊಸಾದು ಆದಂಗಿದೆ, ಎಲ್ಲ ಎಷ್ಟು ಕ್ಲೀನಾಗಿದೆ. ಇವಾಗ ಏನೋ ತೊಗೊಬಂದಿದ್ದೀವಿ ಅನ್ನೋ ಥರ ಅಷ್ಟು ಕ್ಲೀನಾಗಿತ್ತು. ಸೊ ಅದೊಂದು ಸಮಾಧಾನ, ಕ್ಲೀನಾಗಿದ್ದರೆ ಓಕೆ ಏನೋ ಕೊಡ್ಬೋದು ಅಂತ. ಯಾಕಂದರೆ ಅವಳು ಆವಾಗವಾಗೆಲ್ಲ ಬಾಯಲ್ಲೆಲ್ಲ ಇಟ್ಕೊತಿರ್ತಾಳೆ, ಚೆನ್ನಾಗಿರೋದಿಲ್ಲ ಅಲ್ವಾ. ಸೊ ಮೊನ್ನೆ ಏನಾಯಿತು ಅಂದರೆ ಇದು ವಾಶ್ ಮಾಡಿ ಇಟ್ಟಿದ್ದೀನಿ, ಯೆಲ್ಲೋ ಕಲರ್ ಕಾಣಿಸ್ತಾ ಇದೆಯಲ್ಲ, ಅದು ಬ್ಯಾಲ್ಕನಿಯಿಂದ ಎಸ್ಬಿಟ್ಟಿದ್ದಾಳೆ ಆಚೆ. ಎಸ್ದಿದ ತಕ್ಷಣ ಕೆಳಗಡೆ ನಾಯಿ ಎಲ್ಲ ಇರುತ್ತಲ್ವ. ಸೊ ಅದು ಎಸ್ದಿದ ತಕ್ಷಣ ಬಂದು ನಾಯಿ ತೊಗೊಂಡು ಫುಲ್ ಅಲ್ಲೆಲ್ಲ ಗಲೀಜಿದೆ, ಅಲ್ಲಿವರೆಗೂ ಓಡೋಗ್ಬಿಟ್ಟಿದೆ. ಪಾಪ ಸೆಕ್ಯೂರಿಟಿ ಓಡ್ಕೊಂಡು ಹೋಗಿ ಆಮೇಲೆ ತೊಗೊಂಬಂದು ಕೊಟ್ಟರು. ಸೊ ಅದಕ್ಕೆ ಎಲ್ಲ ನೀಟಾಗಿತ್ತು. ಇವಾಗ ವಾಶ್ ಮಾಡಿದ್ದೀನಿ. 1 2 ಮತ್ತೆ 3 1 2 3 ಜಾಮ್. ಸೊ ಅದಾದಮೇಲೆ ನೋಡಿದ್ರಲ್ಲ, ಇವಾಗ ಅವಳು ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ಇನ್ನೇನು 14 ಮಂತ್ಸ್ ಕಂಪ್ಲೀಟ್ ಆಗೋಕ್ಕೆ ಬಂತು, ಇನ್ನೇನು 15 ಬಂದುಬಿಡುತ್ತೆ. ಸೊ ಅದಕ್ಕೆ ಹೆಂಗಿದ್ರು ಮಾತಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾಳೆ ಇವಾಗ ಅಂದ್ಬಿಟ್ಟು ಮೈ ಫಸ್ಟ್ ಲರ್ನಿಂಗ್ ಲೈಬ್ರರಿ ಅಂತ ಒಂದು ಬುಕ್ಸ್ ಎಲ್ಲ ತುಂಬ ವೆರೈಟಿ ಸಿಗುತ್ತೆ ನೀವು ಆನ್ಲೈನ್ ಚೆಕ್ ಮಾಡಿದ್ರೆ. ಸೊ ನಾನು ಚೆಕ್ ಮಾಡಿದೆ, ಫಸ್ಟ್ ಕ್ರೈಯಲ್ಲಿ ಒಂದು ಸ್ವಲ್ಪ ನೋಡಿದೆ. ಬಟ್ ಕಿರಣ್ ಹೆಂಗಿದ್ರು ತರಿಸ್ತಾ ಇದ್ದೀವಿ, ಚೆನ್ನಾಗಿರೋದೇ ತರಿಸ್ಬಿಡೋಣ ಜಾಸ್ತಿ ಅಂತ. ನಾನು ಅಲ್ಲಿ ನೋಡಿದ್ದು 350 ಸಮಥಿಂಗ್ ಏನೋ ಇತ್ತು, ಬಟ್ 10 ಬುಕ್ಸ್ ಏನೋ ಬರ್ತಾಯಿತ್ತು. ಬಟ್ ಇದು ಅಮೆಝಾನಲ್ಲಿ ತರಿಸಿದ್ದಾರೆ, 700 ರುಪೀಸ್ ಆಯಿತು ಅಂತ ಹೇಳಿದ್ರು. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕಿದ್ದರೆ ನೀವು ಚೆಕ್ ಮಾಡಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇವಾಗ ಏನಂದರೆ ಮಕ್ಳ ಹತ್ರ ಅಂದರೆ ಹರಿದಾಕ್ಬಿಡೋದೆಲ್ಲ ಜಾಸ್ತಿ ಇರುತ್ತಲ್ವ ಇಟ್ಕೊಂಡಾಗೆಲ್ಲ. ಸೊ ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸೊ ನನಗಿಷ್ಟ ಆಯಿತು. ಇದರಲ್ಲಿ 20 ಬುಕ್ಸ್ ಎಲ್ಲ ಬರುತ್ತೆ, ಎಲ್ಲ ಥರ ಇರುತ್ತೆ. ಬೇಕಾ? ಸೊ ಯಾವ್ದು ಟಾಯ್ಸ್ ತೆಗೆನಾ? ಓಪನ್ ಮಾಡು, ಬುಕ್ ಓಪನ್ ಮಾಡು. ಹಿಂಗೆ ಬಾಲ್, ಇಲ್ಲಿ ಬಾಲ್ ಹಿಡ್ಕೊ. ಬಿ ಫಾರ್ ಬಾಲ್. ಇದು ಕಾರ್. ಸೊ ಇವಾಗ ಶೇಪ್ಸ್ ತೆಗಿಯೋಣ. ಬರ್ಡ್ಸ್, ಫ್ರೂಟ್ಸ್ ಅಮ್ಮು. ಆಪಲ್ ಹೇಳು. ಆಪಲ್ ಅಮ್ಮು, ಆಪಲ್. ಪಾಲ ಆಪಲ್. ಕಲರ್ಸ್ ನೋಡೋಣ. ಕಲರ್ಸ್ ಅಮ್ಮು, ಕಲರ್ಸ್ ನೋಡೋಣ. ಓಕೆ, ಇದರಲ್ಲಿ ಇದು ಯಾವ ಕಲರ್? ರೆಡ್ ಕಲರ್. ರೆಡ್ ಹೇಳಮ್ಮು, ರೆಡ್. ಆಮೇಲೆ ಇದು ಬ್ಲೂ. ನೆಕ್ಸ್ಟ್ ಇದು ಫಸ್ಟ್ ನೋಡೋಣ ಇರು ಬೇಬೆ. ನೆಕ್ಸ್ಟ್ ಯೆಲ್ಲೋ ಹೇಳಮ್ಮು. ಇದು ಗುಡ್ ಗರ್ಲ್. ಮತ್ತೆ ವೈಲೆಟ್. ಇದು ಮೋಸ್ಟ್ಲಿ ಬರ್ಲಿಕ್ಕಿಲ್ಲ ಒಳಗೆ ಹೇಳು.
ಪಿಂಕ್ ಪಿಂಕ್ ಹೇಳು ಪಿಂಕ್ ಯಾ ಪಿಂಕ್ ಪಿಯಾ ಅಂದಾಳೆ. ಇನ್ನು ಎಷ್ಟು ಕಲರ್ಸ್ ಇದೆ? ನೆಕ್ಸ್ಟ್ ಅಮ್ಮು ಬ್ಲ್ಯಾಕ್. ಅಮ್ಮು ಯಾ ಇಲ್ಲಿ ನೋಡಿ, ಇಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಇಲ್ಲಿ ನೋಡಿ, ಇದು ಬ್ಲ್ಯಾಕ್ ಕಲರ್. ನೆಕ್ಸ್ಟ್ ಗ್ರೀನ್ ಕಲರ್. ಯಾ ಯಾ ಗ್ರೀನ್ ಕಲರ್ ಗಿ. ಓಕೆ ನೆಕ್ಸ್ಟ್ ಗ್ರೇ ಕಲರ್. ಅಮ್ಮು ಗ್ರೇ ಗ್ರೇ ಗ್ರೇ. ಎಲಿಫೆಂಟ್ ಎಲ್ಲಿದೆ ಇದರಲ್ಲಿ? ಎಲಿಫೆಂಟ್ ಎಲ್ಲಿದೆ ಇದ್ರ? ಅಮ್ಮು ಇದ್ರಲ್ಲಿ ಎಲಿಫೆಂಟ್ ಎಲ್ಲಿದೆ? ಓಕೆ ಫಿಶ್ ಎಲ್ಲಿದೆ? ಡಾಲ್ಫಿನ್ ಫಿಶ್ ಡಾಲ್ಫಿನ್. ಏ ಎಲಿಫೆಂಟ್ ಎಲಿಫೆಂಟ್ ಹೆಂಗ್ ಅನ್ನತ್ತೆ? ಗುಡ್ ಗರ್ಲ್. ಆಮೇಲೆ ಅಮ್ಮ ವೈಟ್ ವೈಟ್ ಹೇಳಮ್ಮ. ವೈಟ್ ಏನದು? ವೈಟ್ ಹೇಳಮ್ಮ. ಆಮೇಲೆ ಏನಿದೆ ಲಾಸ್ಟ್? ಅಮ್ಮ ಬ್ರೌನ್ ಕಲರ್. ಬ್ರೌನ್ ಹೇಳು. ಬಾಬೋ. ತುಂಬಾನೇ ಚೆನ್ನಾಗಿದೆ. ಎಷ್ಟೊಂದು ಇದು ಕಲರ್ಸ್ ಇದೆ, ಫ್ರೂಟ್ಸ್ ಇದೆ, ಶೇಪ್ಸ್ ಇದೆ, ಬರ್ಡ್ಸ್, ನಂಬರ್ಸ್, ಆಲ್ಫಾಬೆಟ್ಸ್, ಆನಿಮಲ್ಸ್, ಟ್ರಾನ್ಸ್ಪೋರ್ಟ್, ವೆಜಿಟೇಬಲ್ಸ್. ಆಮೇಲೆ ಇದೇನೋ ಇದೆ ಅಬೌಟ್ ಮೀನಾ, ಇದೇನಿರುತ್ತೆ ನೋಡೋಣ. ಓಕೆ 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 ವಾವ್, ಸೂಪರ್ ಆಗಿದೆ ಇದು. ಇವಾಗಿನ 14 ಮಂತ್ಸ್ ರನ್ನಿಂಗ್ ಅಲ್ವಾ, ಇನ್ನೇನು ಜುಲೈ ಬಂದರೆ 15 ಮಂತ್ಸ್ ಆಗುತ್ತೆ. ಸೊ ಇದು ಆರಾಮಾಗಿ ಇವಾಗ ಸ್ಟಾರ್ಟಿಂಗ್ ಅವ್ರಿಗೆ ಕಲಿಯೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇವೆಲ್ಲ ತೋರಿಸ್ಬಿಟ್ಟು ಅವ್ರಿಗೆ ಹೇಳ್ಕೊಟ್ರೆ ಎಲ್ಲ ಹೇಳ್ತಾರೆ, ಇಯರ್, ಲಿಪ್, ಚೀಕ್, ನೋಸ್. ಸೊ ಆಲ್ರೆಡಿ ಅವಳೆಲ್ಲ ಹೇಳ್ತಾಳೆ, ಬಟ್ ನಾವು ಕನ್ನಡದಲ್ಲೇ ಹೇಳಿ ಅಭ್ಯಾಸ ಮಾಡಿಸಿದ್ದೀವಿ, ಹೇಳ್ತಾಳೆ. ಇವಾಗ ಎಲ್ಲ ಬುಕ್ಸ್ ತೋರಿಸಿ ಎಲ್ಲ ನೆಕ್ಸ್ಟ್ ಫುಲ್ ಡೈಲಿ ಸ್ವಲ್ಪ ಹೊತ್ತು ಇದ್ರ ಜೊತೆ ಆಟ ಆಡಬೇಕು, ಅವಳಿಗೆಲ್ಲ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ತರಿಸಿರೋದು. ತುಂಬಾ ಚೆನ್ನಾಗಿದೆ. ಇದ್ರಲ್ಲ ಲಿಂಕ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ. ಸೊ ಇನ್ ಕೇಸ್ ನಿಮಗೂ ಬೇಕಿದ್ರೆ ನೀವು ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ನೋಡಿ, ಈ ಥರ ಎಲ್ಲಾದ್ರೂ ಆಚೆ ಹೋದಾಗ ಒಂದು ಇದನ್ನು ಕ್ಯಾರಿ ಮಾಡ್ಬೋದು. ಪಾಕೆಟ್ ಫ್ರೆಂಡ್ಲಿ ಇದೆ, ಚಿಕ್ಕದಾಗಿದೆ, ಆರಾಮ್ ಕ್ಯಾರಿ ಮಾಡ್ಬೋದು. ಎಲ್ಲೋದ್ರೂ ಅವ್ರನ್ನ ಎಂಗೇಜ್ ಆಗಿ ಇಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಯಾ ಇದೇನು ಹೇಳಿದು? ಇದು ಪಾಪದು ತಲೆ ಎಲ್ಲಿದೆ? ಹೆಡ್ ಎಲ್ಲಿದೆ? ತಲೆ ಪಾಪದ ಎಲ್ಲಿದೆ? ತಲೆ ಏ. ಮತ್ತೆ ಪಾಪದ ಕಾಲು ಎಲ್ಲಿದೆ ಅಮ್ಮು? ಲೆಗ್. ಪಾಪದ ಕಾಲ್ ಲೆಗ್. ಏ ನೋಡಿ, ಎಲ್ಲ ಅರ್ಥ ಆಗುತ್ತೆ ಅವಳಿಗೆ. ಸ್ವಲ್ಪ ನಾವು ಹಂಗೆ ಎಲ್ಲ ಎಂಗೇಜ್ ಮಾಡಿ ಇಡ್ಬೇಕಷ್ಟೆ ಡೈಲಿ ಅವ್ರಿಗೆ. ಆಮೇಲೆ ನೆಕ್ಸ್ಟ್ ಹೇಳ್ತೀಯಾ ಅಮ್ಮು? ಹಲ್ಲೆಲ್ಲಿದೆ? ಟೂತ್. ಪಾಪದ ಇಲ್ಲಿ ಹಲ್ಲೆಲ್ಲಿದೆ? ಈ ಕಡೆ ಹಲ್ಲು. ಪಾಪದಲ್ಲಮ್ಮು, ಈ ಕಡೆ ಎಲ್ಲಿದೆ ನೋಡು, ಹಲ್ಲೆಲ್ಲಿದೆ? ನಾನು ನೆಕ್ಸ್ಟ್ ಕೇಳ್ತೀನಿ ರೋ, ಬೇರೆ ಏನಿದೆ ನೋಡೋಣ. ಹೈ ಇಲ್ಲೋಡಮ್ಮು, ಪಾಪು ಬೇಬಿ ಹೇಳು, ಬೇಬಿ ಹೇಳು. ಎಲ್ಲ ಇದೆ ನೋಡು. ವಾ, ಬ್ಲ್ಯಾಕ್ ಹೇರ್, ಬ್ರೌನ್ ಹೇರ್, ಎಲ್ಲ ಇದೆ. ನೆಕ್ಸ್ಟ್ ಇಲ್ಲೋಡಮ್ಮು, ಎಲ್ಲ ಥರ ಐಬ್ರೋಸ್, ಐಲ್ಯಾಶಸ್, ಐಲಿಡ್, ನೋಸ್ ಎಲ್ಲ ಇದೆ. ನಿಂಗೆಲ್ಲ ಹೇಳ್ಕೊಡ್ತೀನಿ ಆಯ್ತಾ? ಇದಿನ್ನೂ ಅವಳಿಗೆ ಇನ್ನೂ ಗೊತ್ತಿಲ್ಲ ಇನ್ ಡೀಟೇಲ್ ಆಗಿಲ್ಲ. ಓಕೆ, ಎಲ್ಲ ಚೆನ್ನಾಗಿದೆ. ಅಮ್ಮು, ನೀನು ಹೆಂಗೆ ಯೋಚನೆ ಮಾಡ್ತೀಯ? ಥಿಂಕಿಂಗ್ ಹೆಂಗೆ ಯೋಚನೆ ಮಾಡ್ತೀಯ? ನೀನು ಹೆಂಗೆ ಯೋಚನೆ ಮಾಡ್ತೀಯ ತೋರಿಸು. ಇಲ್ಲಿ ನೋಡಿ, ಇಲ್ಲಿ ಪಾಪು ಥಿಂಕಿಂಗ್ ಯೋಚನೆ ಮಾಡ್ತಿದ್ದೆ ನೋಡಿ. ಇಲ್ಲಿ ಯಾವ್ದು ಯೋಚನೆ ಮಾಡ್ತಿರೋದು? ಇದರಲ್ಲಿ ಇಲ್ಲಿ ನೋಡಿ, ಇಲ್ಲಿ ಯಾವ್ದು ಯೋಚನೆ ಮಾಡ್ತಾ ಇದೆ? ಥಿಂಕಿಂಗ್ ನೋಡಿ. ಇಲ್ಲಿ ನೋಡಿ, ಅದು ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾಳೆ. ಇದೆಲ್ಲ ಹಾಕೊಂಡು ಕುತ್ಕೊಂಡ್ರೆ ವರ್ಕೌಟ್ ಆಗಲ್ಲ. ಒಂದೇ ಒಂದು ಬುಕ್ ತೊಗೊಂಡು ಅವ್ರಿಗೆ ಫುಲ್ ಹೇಳ್ಕೊಡ್ಬೇಕು. ಅವಾಗ ಅವಳು ಸ್ವಲ್ಪ ಇನ್ವಾಲ್ವ್ ಆಗಿ ಎಲ್ಲ ಹೇಳ್ತಾಳೆ. ಚೆನ್ನಾಗಿದೆ ನೋಡಿ. ಸೌಂಡ್ ಟಚ್, ಇದರಲ್ಲೆಲ್ಲ ಟಾಯ್ಸ್ ಎಲ್ಲ ಇದೆ. ಕಿಚನ್ ಸೆಟ್ ಎಷ್ಟೊಂದಿದೆ. ಇಲ್ಲಿ ನಂಬರ್ಸ್ ಇದೆ ನೋಡಿ, ನಂಬರ್ಸ್ ನೋಡೋಣ. ಅಮ್ಮು, ನಂಬರ್ಸ್ ಏನಿದು? ಬಾಬೋ ಹೆಂಗನ್ನತ್ತೆ? ಡಾಗಿ. ಇದೇನಿದು ಈ ಕಡೆ ಇರೋದು? ಇದೇನು? ಇದೇನಮ್ಮ? ಇದೇನು? ಕ್ಯಾಟ್. ಹೆಂಗನತ್ತೆ ಕ್ಯಾಟ್? ಮ್ಯಾವ್ ಅನ್ನತ್ತಾ? ಓನು ಶೋ. ಸರಿ, ಇದು 1,
ಓಕೆ, ಇದು 2 ನಂಬರ್ಸ್ ಇನ್ನೂ ಅವಳಿಗಷ್ಟು ಗೊತ್ತಿಲ್ಲ, ಬಟ್ 1 2 3 ಹೇಳ್ತಾಳೆ. 1 2 ನೆಕ್ಸ್ಟ್ ನೀನೇನು ಹೇಳ್ಬೇಕಮ್ಮ? 1 2 ಒಂದು ಆ್ಯಕ್ಚುಲಿ ಇವತ್ತು ಹೇಳಿದಾಳೆ, ಅದು ರೆಕಾರ್ಡ್ ಮಾಡಿದ್ದೀನಿ. ಅದು 3 ಹೇಳೇ ಬಿಟ್ಲು. 1 2 3 ಸೊ 1 2 3 ಅದು ನಂಬರ್ಸ್ ಕೂಡ ಸ್ಟಾರ್ಟ್ ಮಾಡ್ಬೇಕು. ಇನ್ನೇನು ಎಲ್ಲ ಇದೆ, ಡೈಲಿ ಒಂದೊಂದೊಂದೊಂದು ಹಂಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಇವಳ ಜೊತೆ ಅಂತ ಅನ್ಕೊಂಡಿದ್ದೀನಿ. ಏನ್ ಮಾಡ್ಬೇಕು ಹೇಳ್ಕೊಡ್ಬೇಕಾ? ಕಲರ್ಸ್ ಹೇಳ್ಕೊಡ್ಲಾ? ಓಕೆ, ರೆಡ್ ಹೇಳು. ಸೊ ಮತ್ತೇನಿದೆ? ಓಕೆ, ಅನಿಮಲ್ಸ್, ಪೆಟ್ಸ್ ಎಲ್ಲ ಇದೆ ಇದರಲ್ಲಿ. ಡಾಂಕಿ ಸಕ್ಕತ್ತಾಗಿ ಮಾಡ್ತಾಳೆ ಅಮ್ಮು. ಇದರಲ್ಲಿ ಕತ್ತೆಯಲ್ಲಿದೆ ಡಾಂಕಿ, ಹೆಂಗನತ್ತದು? ಹೆಂಗನತ್ತೆ ಡಾಂಕಿ? ಡಾಂಕಿ ಗೊತ್ತು. ಮತ್ತೆ ಕೊಡಿದ್ರ ಅನಿಮಲ್ಸ್ ನಾನು ಸೌಂಡ್ ಕೇಳ್ತೀನಿ, ಹೇಳ್ಕೊಂತ ಬರ್ಬೇಕು. ಓಪನ್ ಮಾಡು, ಒಂದೊಂದೇ ಓಪನ್ ಮಾಡಾಯ್ತಾ? ಕೌ ಎಲ್ಲಿ? ಕೌ ಕೌ ಹೆಂಗನ್ನತ್ತೆ ಅಮ್ಮ? ಕೌ ಹೆಂಗನ್ನತ್ತೆ? ವಾವ್ ಬಾ ಅನ್ನುತ್ತಾ? ಇದು ಬುಲ್. ಓಕೆ, ಸೊ ಇದು ಶೀಪ್ ಹೆಂಗನ್ನತ್ತೆ? ಗೋಟ್ ಹೆಂಗನ್ನತ್ತೆ? ಅಲ್ಲಮ್ಮು ಹೆಂಗ? ನಾವು ಇಲ್ಲಿ ಹುಬ್ಳಿಗೆ ಹೋದಾಗ ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ಇತ್ತಲ್ಲ, ಹೆಂಗನ್ನತ್ತೆ? ಹೇಳು. ವಾವ್ ಸೂಪರ್. ಮತ್ತೆ ನೆಕ್ಸ್ಟ್ ಏನಿದೆ? ಕ್ಯಾಟ್ ಇದೆ, ಕ್ಯಾಟ್ ಹೆಂಗನ್ನತ್ತೆ? ನೆಕ್ಸ್ಟ್ ಡಾಗ್ ಹೆಂಗನ್ನತ್ತೆ? ಬಬ್ಬಾ. ಓಕೆ, ನೆಕ್ಸ್ಟ್ ಏನಿದೆ? ಓಪನ್ ಮಾಡು. ಓಕೆ, ಹಾರ್ಸ್, ಕುದುರೆ ಹೆಂಗನ್ನುತ್ತಮ್ಮು? ಕುದುರೆ ಹೆಂಗನ್ನುತ್ತೆ? ಕುದುರೆ ಗೊತ್ತಿಲ್ಲ ಅವಳಿಗೆ ಆ್ಯಕ್ಚುಲಿ, ಕ್ಯಾಮೆಲ್ ಇದು ಗೊತ್ತಿಲ್ಲ. ನೆಕ್ಸ್ಟ್ ಏನಿದೆ? ರ್ಯಾಬಿಟ್. ಅಮ್ಮ ರ್ಯಾಬಿಟ್ ಹೇಳಮ್ಮು. ರ್ಯಾಬಿಟ್, ಬ್ಯಾಬಿಟ್ ಅಂತೆ. ಆ ರಾ ಹೇಳಕ್ ಬರಲ್ಲ. ಅಯ್ಯೋ ಕೋಲ್ಡ್ ಆಗ್ಬಿಟ್ಟಿದೆ ಅಲ್ಲಮ್ಮು, ಜಾಸ್ತಿ ಚಳಿ ಬೇರೆ ಇದೆ. ಸೂಪರ್. ಅಷ್ಟರಲ್ಲಿ ಏನಿದೆ? ಮತ್ತೇನು ಬೇಕು ನಿಂಗೆ? ಓಪನ್ ಮಾಡಿ, ಯಾವ್ದು ಬೇಕು ನಿಂಗೆ? ಎಷ್ಟೊಂದಿದೆ, ಎಷ್ಟಿದೆ ಸೆಟ್ ಗೊತ್ತಿಲ್ಲ ಇರಿ. 20 ಬುಕ್ಸ್ ಇದೆ ಟೋಟಲ್. ಮೈ ಫಸ್ಟ್ ಲರ್ನಿಂಗ್ ಲೈಬ್ರರಿ ಅಂತೆ 20 ಬುಕ್ಸ್ ಇದೆ. ಆ್ಯಂಡ್ ಇದರಲ್ಲಿ ಏನೇನಿದೆ ಅಂತ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಅಮ್ಮ ವೇಟ್ ಅಮ್ಮು, ಹಂಗೆಲ್ಲ ಮಾಡಬಾರ್ದು. ಇಷ್ಟೆಲ್ಲ ಇದೆ 20 ಬುಕ್ಸ್. ಏನು ಬೇಕು ಹೇಳು, ಏನು ಬೇಕು ಹೇಳು. ಆ್ಯಂಡ್ ಇದು ಕಾಸ್ಟ್ ಎಷ್ಟಾಗಿದೆ ಚೆಕ್ ಮಾಡ್ತೀನಿ, ಅದು ಲಿಂಕ್ ಹಾಕಿರ್ತೀನಲ್ಲ, ನೀವು ಚೆಕ್ ಮಾಡಿ ಪ್ರೈಸ್ ಎಷ್ಟಾಗಿದೆ ಅಂತ. ನಾನು ಫಸ್ಟ್ ಕ್ರೈಯಲ್ಲಿ ಒಂದು ನೋಡಿದ್ದೆ, ಇದು ಮೋಸ್ಟ್ಲಿ ನಾನು ಲಿಂಕ್ ಕಿರಣ್ ಕಳಿಸಿದ್ದೆ, ಅದು ಯಾವ್ದು ಆರ್ಡರ್ ಮಾಡಿದಾರೆ ಗೊತ್ತಿಲ್ಲ, ನಾನು ಇನ್ನೊಂದ್ಸರಿ ಚೆಕ್ ಮಾಡಿ ಹೇಳ್ತೀನಿ. ಸೊ ತುಂಬಾ ಚೆನ್ನಾಗಿದೆ, ವರ್ತ್ ಆಯಿತಾ. ಇದೆಲ್ಲ ಇಷ್ಟಿದೆ. ಇನ್ಮೇಲಿದೆ ಸ್ಟಾರ್ಟ್ ಅಮ್ಮ. ಡೈಲಿ ಒಂದು ಬುಕ್ ಇಟ್ಕೊಂಡು ಎಲ್ಲ ಅವಳಿಗೆ ಹೇಳ್ಕೊಡೋದಿನ್ನ ಸ್ಟಾರ್ಟ್. ಆಮೇಲೆ ಇದೆಲ್ಲ ಟಾಯ್ಸ್ ಎಲ್ಲ ವಾಶ್ ಮಾಡಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಲ್ಲ ಹೊಸದಾದಂಗೆ ಆಗಿದಾವೆಲ್ಲ. ಇದಂತೂ ಗಬ್ಬ ಆಗ್ಬಿಟ್ಟಿತ್ತು. ಯಾವುದು ಇದು? ಇದೆಲ್ಲ ಇದಂತೂ ಫುಲ್ ಗಲೀಜಾಗ್ಬಿಟ್ಟಿತ್ತು. ಎಷ್ಟು ನೀಟಾಗಿದೆ ಇವಾಗ, ಡೆಲಿಕೇಟಾಗಿ ವಾಶ್ ಮಾಡಿದ್ದಕ್ಕೆ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಗೊತ್ತು ತುಂಬ ಚಿಕ್ಕದೇ ಮಾಡಿದ್ದೀನಿ, ಡೈಲಿ ವ್ಲಾಗ್ಸ್ ಕೂಡ ಸ್ವಲ್ಪ ಅಪ್ಲೋಡ್ ಆಗ್ತಾ ಇಲ್ಲ. ಆದಷ್ಟು ಬೇಗ ಡೈಲಿ ವ್ಲಾಗ್ಸ್ ಜೊತೆ ಬರ್ತೀನಿ. ಮತ್ತು ಹೋಮ್ ಟೂರ್ ಕೂಡ ತುಂಬ ಜನ ಕೇಳ್ತಾ ಇದ್ದೀರಾ, ಕಮೆಂಟ್ ಮಾಡಿ. ಆದಷ್ಟು ಬೇಗ ಅದು ಕೂಡ ನಾನು ಮಾಡ್ತೀನಿ. ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್.